ಓಂ ಶಾಂತಿ. ಮುರುಳಿ ದಿನಾಂಕ 27/3/2023. ಪಾಪ್ತಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ಸಮಾನ ನಿರ್ಭಯರಾಗಿ ನಿಮ್ಮ ಸ್ಥಿತಿಯನ್ನು ಸದಾ ಸಾಕ್ಷಿಯಾಗಿಟ್ಟುಕೊಂಡು ಸದಾ ಹರ್ಷಿತರಾಗಿರಿ. ಪರಮಾತ್ಮ ತಂದೆಯ ನೆನಪಿನಲ್ಲೇ ಸ್ಥಿತಾದರೆ ಅಂತಮತಿ ಸೋಗತಿಯಾಗುತ್ತದೆ. ಅಂದರೆ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಭಾಗ್ಯಶಾಲಿ ಮಕ್ಕಳು ಸದಾ ಫ್ರೆಶ್ ಆಗಿ ಇರುವುದಕ್ಕೋಸ್ಕರ ಮತ್ತು ಖುಷಿಯಲ್ಲಿರುವುದಕ್ಕೋಸ್ಕರ ಯಾವ ವಿಧಿಯನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುತ್ತಾರೆ? ಉತ್ತರ, ದಿನದಲ್ಲಿ 2 ಬಾರಿ ಜ್ಞಾನ ಸ್ನಾನವನ್ನು ಮಾಡುವುದರಿಂದ ಸದಾ ಫ್ರೆಶ್ ಆಗಿ ಇರುತ್ತೀರಾ ಮತ್ತು ಹರ್ಷಿತರಾಗಿ ಇರುತ್ತೀರಾ. ದೊಡ್ಡ ವ್ಯಕ್ತಿಗಳು ಫ್ರೆಶ್ ಆಗಿ ಇರುವುದಕ್ಕೋಸ್ಕರ 2 ಬಾರಿ ಸ್ನಾನವನ್ನು ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ 2 ಬಾರಿ ಜ್ಞಾನದ ಸ್ನಾನವನ್ನು ಮಾಡಬೇಕು. 2 ಬಾರಿ ಜ್ಞಾನದ ಸ್ನಾನವನ್ನು ಮಾಡುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಫಸ್ಟ್ ಪಾಯಿಂಟ್, 2 ಬಾರಿ ಜ್ಞಾನದ ಸ್ನಾನವನ್ನು ಮಾಡುವುದರಿಂದ ಸದಾ ಹರ್ಷಿತರಾಗಿ ಇರುತ್ತೀರಾ. ಸೆಕೆಂಡ್ ಪಾಯಿಂಟ್, ಭಾಗ್ಯಗಳು ಅದೃಷ್ಟವಂತರಾಗಿ ಬಿಡುತ್ತಾರೆ. 3ನೇ ಪಾಯಿಂಟ್, ಯಾವುದೇ ಪ್ರಕಾರದ ಸಂಶಯ ಮನಸ್ಸಿನಲ್ಲಿ ಇದ್ದರೂ ಕೂಡ ಆ ಸಂಶಯ ಸಮಾಪ್ತಿಯಾಗುತ್ತದೆ. 4ನೇ ಪಾಯಿಂಟ್, ಮಾಯಾವಿ ವ್ಯಕ್ತಿಗಳ ಸಂಘದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುತ್ತಾರೆ. 5ನೇ ಪಾಯಿಂಟ್, ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಕೂಡ ಖುಷಿ ಪಡುತ್ತಾರೆ ಮತ್ತು ಟೀಚರ್ ಕೂಡ ಖುಷಿ ಪಡುತ್ತಾರೆ. 6ನೇ ಪಾಯಿಂಟ್, ಸದಾ ಸುಂದರ ಹೂವಾಗಿ ಬಿಡುತ್ತಾರೆ ಮತ್ತು ಅಪಾರ ಖುಷಿಯಲ್ಲಿ ಇರುತ್ತಾರೆ. ಇಂದಿನ ಗೀತೆಯಾಗಿದೆ, ಎದ್ದೇಳಿ ಪ್ರೇಮಿಕೆಯರೇ ಎದ್ದೇಳಿ, ನವಯುಗ ಬರುತ್ತಾ ಇದೆ. ಓಂ ಶಾಂತಿ. ಬ್ರಹ್ಮನ ಮುಖದ ಮೂಲಕ ಶಿವತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಬ್ರಹ್ಮನ ಮುಖ ಗೌಮುಖ ಆಗಿದೆ, ಎತ್ತಿನ ಮುಖ ನಂದಿಗಣ ಆಗಿದೆ ತಾನೆ. ಗೀತೆಯನ್ನು ನೀವೆಲ್ಲರೂ ಕೇಳಿದಿರಿ. ಪ್ರಿಯತಮ ತಂದೆ ಪ್ರಿಯತಮೆಯರಿಗೆ ಹೇಳುತ್ತಾರೆ. ಪ್ರಿಯತಮೆಯರು ಅಂದರೆ ಕೇವಲ ಸ್ತ್ರೀಯರಷ್ಟೇ ಅಲ್ಲ, ಇಲ್ಲಿ ಪುರುಷರು ಕೂಡ ಪ್ರಿಯತಮೆಯರೇ ಆಗಿದ್ದಾರೆ. ಎಷ್ಟೆಲ್ಲಾ ಜನ ಭಕ್ತಿಯನ್ನು ಮಾಡುತ್ತಾರೋ ಅವರೆಲ್ಲರೂ ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಭಗವಂತ ತಂದೆಯನ್ನು ನೆನಪು ಮಾಡುವಂತಹ ಎಲ್ಲಾ ಭಕ್ತರು ಪ್ರಿಯತಮೆಯರೇ ಆಗಿದ್ದಾರೆ. ಪ್ರಿಯತಮ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಸಾಧುಗಳು ಕೂಡ ಭಗವಂತ ತಂದೆಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಸಾಧನೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಸಾಧುಗಳು ಕೂಡ ಪರಮಾತ್ಮನಿಗೆ ಪ್ರಿಯತಮೆಯರೇ ಆಗಿದ್ದಾರೆ. ಆ ಒಬ್ಬ ಭಗವಂತ ಯಾರಾಗಿದ್ದಾರೆ? ಒಬ್ಬ ಪರಮಾತ್ಮ ತಂದೆಗೆ ಗಾಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಹೇಗೆ ವರ ಆದಂತಹ ರಾಜ ಪತ್ನಿಯನ್ನು ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬರಬೇಕಾಗುತ್ತದೆ, ಅಂದ ಮೇಲೆ ನೀವೆಲ್ಲರೂ ಪತ್ನಿಯರಾಗಿದ್ದೀರಾ. ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ನೆನಪು ಮಾಡುತ್ತೀರಾ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ಕೇವಲ ಒಬ್ಬರಿಗೋಸ್ಕರ ಈ ಸೃಷ್ಟಿಗೆ ಬರುವುದಿಲ್ಲ, ಎಲ್ಲರಿಗೋಸ್ಕರ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಮತ್ತು ಎಲ್ಲಾ ಪ್ರಿಯತಮೆಯರು ದುಃಖಿಗಳಾಗಿದ್ದಾರೆ. ಎಲ್ಲರಿಗೂ ಯಾವುದಾದರೂ ಒಂದು ಪ್ರಕಾರದ ರೋಗ ಕಾಯಿಲೆ ಮುಂತಾದದ್ದು ಅವಶ್ಯವಾಗಿ ಇದೆ. ಅಂದ ಮೇಲೆ ಈ ಜಗತ್ತು ನರಕ ಆಗಿದೆ. ಸ್ವರ್ಗದಲ್ಲಿ ಸುಖ ಇದೆ, ನರಕದಲ್ಲಿ ದುಃಖ ಇದೆ. ಈ ಸಮಯದಲ್ಲಿ ನಾವೆಲ್ಲರೂ ನರಕದ ನಿವಾಸಿಗಳಾದಂತಹ ಪ್ರಿಯತಮೆಯರಾಗಿದ್ದೇವೆ. ಅಂದರೆ ಎಲ್ಲರೂ ಮಾಯಾ ರಾವಣನ ಬಂಧನದಲ್ಲಿ ಇದ್ದೇವೆ. ಬೇಹದ್ದಿನ ತಂದೆ ಮಕ್ಕಳಿಗೆ ಬೇಹದ್ದಿನ ಮಾತನ್ನೇ ತಿಳಿಸುತ್ತಾರೆ. ಇಡೀ ಜಗತ್ತು ರಾವಣನ ಬಂಧನದಲ್ಲಿ ಇದೆ. ಇದಕ್ಕೆ ದುಃಖಧಾಮ ಎಂದು ಕರೆಯಲಾಗುತ್ತದೆ. ಧಾಮ ಅಂದರೆ ನಿವಾಸವನ್ನು ಮಾಡುವಂತಹ ಸ್ಥಾನ ಆಗಿದೆ. ಕಲಿಯುಗದಲ್ಲಿ ದುಃಖ ಇದೆ, ಸತ್ಯಯುಗದಲ್ಲಿ ಸುಖ ಇದೆ. ದೈವಿ ಸಂಪ್ರದಾಯ ಮತ್ತು ಅಸುರಿ ಸಂಪ್ರದಾಯ ಅನ್ನುವಂಥದ್ದು ಗೀತೆಯ ಭಗವಂತ ಆದಂತಹ ಶಿವತಂದೆಯ ಮಹಾವಾಕ್ಯ ಆಗಿದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಪ್ರಿಯತಮೆಯರೇ ಈಗ ನವಯುಗ ಬರುತ್ತಾ ಇದೆ, ಇದು ಹಳೆಯ ಜಗತ್ತಾಗಿದೆ. ಪ್ರಿಯತಮ ತಂದೆ ಹೇಳುತ್ತಾರೆ, ಪ್ರಿಯತಮೆಯರೇ ನೀವೀಗ ಜಾಗೃತರಾಗಿ, ಈಗ ನವಯುಗ ಅಂದರೆ ಸತ್ಯಯುಗ ಬರುತ್ತದೆ. ಗೀತೆಯ ಮೂಲಕ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡಿದ್ದರು. ಗೀತೆಯ ಮೂಲಕ ಭಾರತದಲ್ಲಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತದೆ. ಗೀತೆ ಭಾರತದ ದೇವಿ ದೇವತಾ ಧರ್ಮದ ಶಾಸ್ತ್ರ ಆಗಿದೆ. ಆ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿಬಿಟ್ಟಿದೆ. ಪ್ರಾಯಲೋಪ ಅಂದರೆ ಭಗವದ್ಗೀತೆಯಲ್ಲಿ ಹಿಟ್ಟಿನಲ್ಲಿ ಉಪ್ಪನ್ನು ಹಾಕಿದಷ್ಟು ಸತ್ಯ ಮಾತ್ರ ಉಳಿದುಕೊಂಡಿದೆ. ಅಂದರೆ ದೇವತಾ ಧರ್ಮ ಕೂಡ ಹಿಟ್ಟಿನಲ್ಲಿ ಉಪ್ಪನ್ನು ಹಾಕಿದಷ್ಟು ಮಾತ್ರ ಉಳಿದುಕೊಂಡಿದೆ. ದೇವತೆಗಳ ಚಿತ್ರ ಇದೆ, ಆದರೆ ಯಾರು ಸ್ವಯಂನ್ನು ದೇವತೆ ಎಂದು ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮ ಇತ್ತು ಅನ್ನುವ ಮಾತನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಸತ್ಯಯುಗದಲ್ಲಿ ಯಾವಾಗ ದೇವತೆಗಳು ನಿವಾಸವನ್ನು ಮಾಡುತ್ತಿದ್ದರೋ ಆಗ ಆ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತಿತ್ತು ಅನ್ನುವ ಮಾತನ್ನು ಎಲ್ಲರೂ ಮರೆತಿದ್ದಾರೆ.
ಯಾವಾಗ ಲಕ್ಷ್ಮೀ ನಾರಾಯಣರ ರಾಜ್ಯ ಇರುತ್ತದೆಯೋ ಆಗ ಯಾರೂ ಕೂಡ ನಾವು ಸ್ವರ್ಗದಲ್ಲಿ ಇದ್ದೇವೆ ಎಂದು ಹೇಳುವುದಿಲ್ಲ. ಏಕೆಂದರೆ ನಾವೀಗ ಸ್ವರ್ಗದಲ್ಲಿ ಇದ್ದೇವೆ ಎಂದು ಅವರು ತಿಳಿದುಕೊಂಡರೆ ಪುನಃ ನರಕ ಸ್ಥಾಪನೆ ಆಗುತ್ತದೆ ಅನ್ನುವುದೂ ಕೂಡ ಅವರಿಗೆ ಅರ್ಥ ಆಗಬೇಕು. ಈ ಎಲ್ಲಾ ಜ್ಞಾನದ ರಹಸ್ಯವನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ? 5000 ವರ್ಷದ ಮೊದಲು ಇದೇ ಭಾರತ ಸ್ವರ್ಗ ಆಗಿತ್ತು, ಈಗ ನರಕ ಆಗಿದೆ. ದೇವಿ ದೇವತಾ ಧರ್ಮ ಅನ್ನುವ ಕಾಲು ಮುರಿದು ಬಿಟ್ಟಿದೆ. ಈ ಎಲ್ಲಾ ಮಾತನ್ನು ಲೌಕಿಕ ಜಗತ್ತಿನಲ್ಲಿ ಭಗವದ್ಗೀತೆಯನ್ನು ಓದಿ ಹೇಳುವಂತವರು ತಿಳಿಸಲು ಸಾಧ್ಯ ಇಲ್ಲ. ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಭಗವದ್ಗೀತೆಯಾಗಿದೆ. ಗೀತೆಯ ಭಗವಂತ ಆದಂತಹ ಪರಮಾತ್ಮ ತಂದೆ ಗೀತೆಯ ಮೂಲಕ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಪುನಃ ಅರ್ಧ ಕಲ್ಪದವರೆಗೂ ಅಲ್ಲಿ ಭಗವದ್ಗೀತೆಯ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಸತ್ಯಯುಗದಲ್ಲಿ ನಾವೆಲ್ಲರೂ ಪದವಿಯನ್ನು ಪಡೆದುಕೊಂಡಿರುತ್ತೇವೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಈ ಜ್ಞಾನ ಪ್ರಾಯಲೋಪ ಆಗಿ ಬಿಡುತ್ತದೆ, ಈಗ ಲೋಪ ಆಗಿದೆ. ಪರಮಾತ್ಮ ತಂದೆ ನಮಗೆ ಪ್ರತಿದಿನ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ನಾವೀಗ ಪ್ರತಿದಿನ ಹೊಸ ಹೊಸ ಮಾತನ್ನು ಕೇಳುತ್ತೇವೆ. ಭಗವದ್ಗೀತೆಯಲ್ಲಿ 18 ಅಧ್ಯಾಯದ ಬಗ್ಗೆ ಎಲ್ಲರೂ ಜ್ಞಾನವನ್ನು ಕೇಳುತ್ತಾ ಬಂದಿದ್ದಾರೆ. ಅಂದ ಮೇಲೆ ಆ ಗೀತೆಗೆ ಹೊಸ ಜ್ಞಾನ ಎಂದು ಹೇಗೆ ಕರೆಯಲು ಸಾಧ್ಯ? ಸಂಪೂರ್ಣ 18 ಅಧ್ಯಾಯವನ್ನು ಮೊದಲೇ ಬರೆಯಲಾಗಿದೆ. ಈಗ ಇಲ್ಲಿ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಾವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಿದ್ದೇವೆ. ಆದರೆ ತಂದೆಯ ಜೊತೆ ಯೋಗವನ್ನು ಜೋಡಣೆ ಮಾಡಿ ಸಂಪೂರ್ಣರಾಗಲು ಸಮಯ ಅಂತೂ ಬೇಕಾಗುತ್ತದೆ. ಜ್ಞಾನ ಮತ್ತು ಯೋಗ ಅನ್ನುವಂಥದ್ದು ಎರಡೂ ಕೂಡ ಸೋದರ ಸೋದರಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಧ್ಯಾನಕ್ಕಿಂತ ಜ್ಞಾನ ಶ್ರೇಷ್ಠ ಆಗಿದೆ. ಏಕೆಂದರೆ ಜ್ಞಾನದ ಮೂಲಕ ನೀವು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ನಮಗೆ ಸಾಕ್ಷಾತ್ಕಾರ ಆಗಬೇಕು, ಅದಕ್ಕೋಸ್ಕರ ನಾನು ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು. ಸಮ್ಮುಖದಲ್ಲಿ ಶ್ರೀಕೃಷ್ಣನ ಚಿತ್ರವನ್ನು ನೋಡುತ್ತಿದ್ದೀರಾ? ನಾವೀಗ ಶ್ರೀಕೃಷ್ಣನ ಸಮಾನ ರಾಜಕುಮಾರ ರಾಜಕುಮಾರಿ ಆಗುತ್ತೇವೆ ಅನ್ನುವ ಜ್ಞಾನ ಬುದ್ಧಿಯಲ್ಲಿ ಇದೆ. ಅಂದ ಮೇಲೆ ಸತ್ಯಯುಗದಲ್ಲಿ ನೀವು ಯಾವ ಪದವಿಯನ್ನು ಬೇಕಾದರೂ ಪಡೆದುಕೊಳ್ಳಿ, ರಾಜಕುಮಾರ ರಾಜಕುಮಾರಿ ಆಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಅಂದ ಮೇಲೆ ನಾವು ರಾಜಕುಮಾರ ರಾಜಕುಮಾರಿ ಆಗುತ್ತೇವೆ ಅನ್ನುವ ಮಾತನ್ನು ನಾವೀಗ ಸ್ವೀಕಾರ ಮಾಡಬೇಕು. ಈಗ ನವಯುಗ ಬರುತ್ತಾ ಇದೆ. ಯಾವ ಸ್ಥಾನದಲ್ಲಿ ನಾವು ವಿಜಯಿಗಳಾಗುತ್ತೇವೋ ಅದೇ ಸ್ಥಾನದಲ್ಲಿ ಹೋಗಿ ನಾವು ರಾಜಕುಮಾರರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ರತ್ನ ಜಡಿತ ಮುರುಳಿ ನಮ್ಮ ಕೈಯಲ್ಲಿ ಇರುತ್ತದೆ. ಇದು ದೇವತೆಗಳ ಸಂಕೇತ ಆಗಿದೆ. ಶ್ರೀಕೃಷ್ಣನ ಕೈಯಲ್ಲಿ ಮುರುಳಿಯನ್ನು ತೋರಿಸುತ್ತಾರೆ. ಏಕೆಂದರೆ ಶ್ರೀಕೃಷ್ಣ ರಾಜಕುಮಾರ ಆಗಿದ್ದಾರೆ. ಇನ್ನು ಕೃಷ್ಣನ ಕೈಯಲ್ಲಿರುವ ರತ್ನದ ಮುರುಳಿಯಲ್ಲಿ ಜ್ಞಾನದ ಮಾತಂತೂ ಇಲ್ಲ, ಜ್ಞಾನದ ಸಾಗರ. ಒಬ್ಬ ಪರಮಾತ್ಮ ಶಿವತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಈಗ ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಅಂತಿಮ ಮಂತ್ರವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಅಂತಿಮ ಮಂತ್ರವನ್ನು ನೀಡುವಂತವರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಅಂತಮತಿ ಸೋಗತಿ ಎಂದು ಗಾಯನ ಇದೆ. ಅಂತಿಮ ಸಮಯದಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ? ಇದ್ದಕ್ಕಿದ್ದಂತೆ ಜನ ಹೇಗೆ ಸಾಯುತ್ತಾರೆ ಅನ್ನುವ 2 ಅಥವಾ 4 ಉದಾಹರಣೆಯನ್ನು ಪರಮಾತ್ಮ ತಂದೆ ತೋರಿಸುತ್ತಾರೆ. ಆ ಸಮಯದಲ್ಲಿ ಮಂತ್ರವನ್ನು ಅವರು ನೆನಪು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇದ್ದಕ್ಕಿದ್ದಂತೆ ಅಚಾನಕ್ ಆಗಿ ಸತ್ತರೆ ಆ ಸಮಯದಲ್ಲಿ ಅವರಿಗೆ ಮನ್ಮನಾಭವ ಮಂತ್ರದ ನೆನಪು ಇರಲು ಸಾಧ್ಯ ಇಲ್ಲ. ತಿಳಿದುಕೊಳ್ಳಿ, ಇದ್ದಕ್ಕಿದ್ದಂತೆ ಛತ್ನ ಮೇಲಿಂದ ಯಾರೋ ಕೆಳಗಡೆ ಬೀಳುತ್ತಾರೆ. ಆ ಸಮಯದಲ್ಲಿ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಏನು? ಇದ್ದಕ್ಕಿದ್ದಂತೆ ಭೂಮಿ ಅಲುಗಾಡುತ್ತದೆ, ಅಂದರೆ ಭೂಕಂಪ ಆಗುತ್ತದೆ. ಆ ಸಮಯದಲ್ಲಿ ಎಲ್ಲರೂ ಅಯ್ಯೋ ಅಯ್ಯೋ ಎಂದು ಕೂಗಲು ಪ್ರಾರಂಭ ಮಾಡುತ್ತಾರೆ. ಆ ಸಮಯದಲ್ಲಿ ಅವರಿಗೆ ಪರಮಾತ್ಮ ತಂದೆಯ ನೆನಪಿರುವುದಿಲ್ಲ. ಬಹಳ ಸಮಯದಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದರೆ ಅಂತಹ ವಿನಾಶದ ಸಮಯದಲ್ಲೂ ಕೂಡ ನಿಮ್ಮ ಸ್ಥಿತಿ ಸ್ವಲ್ಪವೂ ಅಲುಗಾಡಲು ಸಾಧ್ಯ ಇಲ್ಲ. ಅಂತಹ ವಿನಾಶದ ದೃಶ್ಯವನ್ನು ನೋಡುತ್ತಿದ್ದರೂ ನೀವು ಸಾಕ್ಷಿಯಾಗಿರುತ್ತೀರಾ ಮತ್ತು ಹರ್ಷಿತ ಮುಖಿಗಳಾಗಿ ಕುಳಿತಿರುತ್ತೀರಾ. ಮನುಷ್ಯರು ಸ್ವಲ್ಪ ಶಬ್ದವನ್ನು ಕೇಳಿದರೆ ಸಾಕು, ಸಾವಿನ ಭಯದಿಂದ ಓಡಿ ಹೋಗುತ್ತಾರೆ. ನೀವು ಎಲ್ಲಿಗೂ ಓಡಿ ಹೋಗುವುದಿಲ್ಲ, ಇಲ್ಲಿ ಭಯದ ಮಾತೇ ಇಲ್ಲ. ಹೇಗೆ ಪರಮಾತ್ಮ ತಂದೆ ನಿರ್ಭಯ ಆಗಿದ್ದಾರೆ, ತಂದೆಯ ಮಕ್ಕಳಾದ ನೀವು ಕೂಡ ನಿರ್ಭಯರಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಈಗ ನವಯುಗ ಬರುತ್ತಾ ಇದೆ. ಅಂದ ಮೇಲೆ ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇನ್ಶೋರ್ ಮಾಡಿಕೊಳ್ಳಿ. ಅಂದರೆ ನೀವೀಗ ಸ್ವಯಂ ಅನ್ನು ತಂದೆಯ ಸಮ್ಮುಖದಲ್ಲಿ ಸಮರ್ಪಣೆ ಮಾಡಿಕೊಳ್ಳಿ. ಇಡೀ ಭಾರತವನ್ನು ನೀವೀಗ ಸಮರ್ಪಿತ ಮಾಡಿಸುತ್ತೀರಾ, ಅಂದರೆ ಸಂಪೂರ್ಣ ಭಾರತವನ್ನೇ ತಂದೆಯ ಸಮ್ಮುಖದಲ್ಲಿ ಇನ್ಶೋರ್ ಮಾಡಿಸುತ್ತೀರಾ. ಪರಮಾತ್ಮ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ನೀವು ಭಾರತವನ್ನು ಇನ್ಶೋರ್ ಮಾಡಿಸುತ್ತಿದ್ದೀರಾ.
ಭಾರತ ವಜ್ರ ಸಮಾನ ಆಗಿಬಿಡುತ್ತದೆ. ಪುನಃ ಈ ವಜ್ರ ಸಮಾನ ಭಾರತದಲ್ಲಿ ಯಾರು ತಮ್ಮ ಜೀವನವನ್ನು ಎಷ್ಟು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇನ್ಶೋರ್ ಮಾಡಿಕೊಳ್ಳಬೇಕು ಎಂದು ಬಯಸುತ್ತಾರೋ ಅಷ್ಟು ಇನ್ಶೋರ್ ಮಾಡಿಕೊಳ್ಳಬಹುದು. ಅಂದರೆ ಸ್ವಯಂ ಎಷ್ಟು ಸಮರ್ಪಿತ ಮಾಡಿಕೊಳ್ಳಬೇಕು ಎಂದು ಬಯಸುತ್ತಾರೋ ಅಷ್ಟು ಸಮರ್ಪಿತ ಮಾಡಿಕೊಳ್ಳಬಹುದು. ತನು ಮನ ಧನ ಎಲ್ಲವನ್ನು ಅರ್ಪಣೆ ಮಾಡಬೇಕು. ಈಗ ನಿಮ್ಮ ತನು ಮನ ಧನ ಎಲ್ಲವೂ ಇನ್ಶೋರ್ ಆಗಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಪ್ರತ್ಯಕ್ಷ ಫಲವನ್ನು ನೀಡುವಂತಹ ಜ್ಞಾನ ಆಗಿದೆ. ಹೇಗೆ ಸುಧಾಮನ ಉದಾಹರಣೆ ಇದೆ. ಸುಧಾಮ ಒಂದು ಮುಷ್ಟಿ ಅವಲಕ್ಕಿಯನ್ನು ಕೊಟ್ಟ ತಕ್ಷಣ ಸುಧಾಮನಿಗೆ ತಕ್ಷಣ ಮಹಲ್ ಕಾಣಿಸಿತು ಎಂದು ಸುಧಾಮನ ಉದಾಹರಣೆ ಇದೆ ಅಂದ ಮೇಲೆ ಇದು ಪ್ರತ್ಯಕ್ಷ ಫಲ ಆಗಿದೆ ತಾನೆ. ರಾಜಕುಮಾರ ರಾಜಕುಮಾರಿಯ ಪದವಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಪುನಃ ಸತ್ಯುಗದಲ್ಲಿ ರಾಜಕುಮಾರ ರಾಜಕುಮಾರಿ ಇರುತ್ತಾರೆ, ತ್ರೇತಾಯುಗದಲ್ಲೂ ಕೂಡ ರಾಜಕುಮಾರ ರಾಜಕುಮಾರಿ ಇರುತ್ತಾರೆ. ನಾವು ಸತ್ಯುಗದಲ್ಲಿ ರಾಜಕುಮಾರರಾಗುತ್ತೇವೆ, ತ್ರೇತಾಯುಗದಲ್ಲಿ ರಾಜಕುಮಾರರಾಗುತ್ತೇವೆ ಅನ್ನುವುದು ಯಾರಿಗೂ ಅರ್ಥ ಆಗುವುದಿಲ್ಲ. ಎಲ್ಲರೂ ಸೂರ್ಯವಂಶಿ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇದೆಲ್ಲ ಸಾಕ್ಷಾತ್ಕಾರ ಆಗಿದೆ. ಸಾಕ್ಷಾತ್ಕಾರದಲ್ಲಿ ನಾನು ರಾಜಕುಮಾರ ಆಗುತ್ತೇನೆ ಅನ್ನುವ ದೃಶ್ಯವನ್ನು ನೀವು ನೋಡುತ್ತೀರಾ. ಸಾಕ್ಷಾತ್ಕಾರದಲ್ಲಿ ನಾನು ರಾಜಕುಮಾರ ಆಗುತ್ತೇನೆ ಅನ್ನುವ ದೃಶ್ಯವನ್ನು ನೋಡಿದ ತಕ್ಷಣ ಆತ್ಮ ಶರೀರದಿಂದ ಮುಕ್ತಾಗಿ ವಾಪಸ್ ಹೋಗಲು ಸಾಧ್ಯ ಇಲ್ಲ. ಈ ರೀತಿ ಸಾಕ್ಷಾತ್ಕಾರ ಆಗುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸತ್ತಂತಹ ವ್ಯಕ್ತಿಗಳ ಆತ್ಮವನ್ನು ಕರೆಸುತ್ತಾರೆ, ಆದರೆ ಆ ಆತ್ಮ ಈಗ ಯಾವ ಶರೀರದಲ್ಲಿದೆಯೋ ಆ ಶರೀರದಿಂದ ಹೊರಗಡೆ ಬರಲು ಸಾಧ್ಯ ಇಲ್ಲ. ಆತ್ಮ ಆ ಶರೀರದಿಂದ ಹೊರಗಡೆ ಬಂದರೆ ಆ ಶರೀರದಲ್ಲಿ ಆತ್ಮ ಪುನಃ ಇರಲು ಸಾಧ್ಯ ಇಲ್ಲ. ಇದೆಲ್ಲ ಸಾಕ್ಷಾತ್ಕಾರದ ಮಾತಾಗಿದೆ. ಪರಮಾತ್ಮ ತಂದೆ ಭಿನ್ನ ಭಿನ್ನ ರೂಪದಲ್ಲಿ ಮಕ್ಕಳಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾಟಕದಲ್ಲಿ ಫಿಕ್ಸ್ ಆಗಿರುವ ಕಾರಣ ಯಾವ ಆತ್ಮವನ್ನು ನಾವು ಆಹ್ವಾನ ಮಾಡುತ್ತೇವೋ ಆ ಆತ್ಮ ಬರುತ್ತದೆ. ಈ ನಾಟಕದ ರಹಸ್ಯವನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಇದೆಲ್ಲ ಹೊಸ ಮಾತಾಗಿದೆ. ಅಂದ ಮೇಲೆ ಪ್ರತಿದಿನ ಕ್ಲಾಸ್ಗೆ ಬರಬೇಕು. ರೆಗ್ಯುಲರ್ ಆಗಿ ನೀವು ಮುರುಳಿ ಕ್ಲಾಸ್ಗೆ ಬರಬೇಕು. ನಿಮಗೆ ಗೊತ್ತಿದೆ, ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಫ್ರೆಶ್ ಆಗಿ ಇರುವುದಕ್ಕೋಸ್ಕರ ದಿನದಲ್ಲಿ ಎರಡು ಬಾರಿ ಸ್ನಾನವನ್ನು ಮಾಡುತ್ತಾರೆ. ಇಲ್ಲಿ ನೀವು ಕೂಡ ದಿನದಲ್ಲಿ ಎರಡು ಬಾರಿ ಜ್ಞಾನ ಸ್ನಾನವನ್ನು ಮಾಡಿದರೆ ನೀವು ಫ್ರೆಶ್ ಆಗಿ ಇರುತ್ತೀರಾ. ಎರಡು ಬಾರಿ ಜ್ಞಾನದ ಸ್ನಾನವನ್ನು ಮಾಡುವುದರಿಂದ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ನೀವು ದಿನದಲ್ಲಿ ಎರಡು ಬಾರಿ ಜ್ಞಾನದ ಸ್ನಾನವನ್ನು ಮಾಡದೇ ಇದ್ದರೆ ನೀವು ವ್ಯರ್ಥವಾಗಿ ನಿಮ್ಮ ರಾಜ್ಯ ಭಾಗ್ಯವನ್ನು ಕಳೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳ ರಿಜಿಸ್ಟರ್ ಅನ್ನು ಚೆಕ್ ಮಾಡುತ್ತಿರುತ್ತಾರೆ. ಸಂಪೂರ್ಣ ಭಾಗ್ಯಶಾಲಿಗಳು ಅದೃಷ್ಟವಂತರು ಯಾರಾಗಿದ್ದಾರೆ ಎಂದು ಪರಮಾತ್ಮ ತಂದೆ ಮಕ್ಕಳ ರಿಜಿಸ್ಟರ್ನಲ್ಲಿ ನೋಡುತ್ತಾರೆ. ಅರೆ, ಇಂತಹ ಬೇಹದ್ದಿನ ತಂದೆಯ ಮೂಲಕ ನಾವೀಗ ಅಪಾರ ಧನ ಸಂಪತ್ತನ್ನು ಪಡೆದುಕೊಳ್ಳುತ್ತಿದ್ದೇವೆ. ನಾವೀಗ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಒಂದು ವೇಳೆ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಅವರು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಮಾತಿನ ನಿಶ್ಚಯ ಇರದೇ ಇದ್ದರೆ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಎರಡು ಬಾರಿ ಜ್ಞಾನದ ಸ್ನಾನವನ್ನು ಮಾಡಿದರೆ ನೀವು ಬಹಳಷ್ಟು ಹರ್ಷಿತರಾಗಿ ಇರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಮಾರ್ಗದರ್ಶಕ್ಕಾಗಿ ಮಕ್ಕಳನ್ನು ವಾಪಸ್ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದೇನೆ. ನಾನು ಮಕ್ಕಳಿಗೋಸ್ಕರ ಈ ಜಗತ್ತಿನಲ್ಲಿ ಎಷ್ಟೊಂದು ಸುತ್ತಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಏರೋಪ್ಲೇನ್ನ ಮೂಲಕ ಮೇಲೆ ಹೋಗುತ್ತಾರೋ ಅವರಿಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ವಾಸ್ತವದಲ್ಲಿ ನಿಮ್ಮ ಮಹಿಮೆಯನ್ನು ಮಾಡಬೇಕು. ನೀವೀಗ ವೈಕುಂಠಕ್ಕೆ ಹೋಗಿ ಸುತ್ತಾಡಿ ಬರುತ್ತೀರಾ. ಅತಿ ಅದ್ಭುತವಾದ ವಸ್ತು ಅಂದರೆ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅತಿ ದೂರ ದೇಶದಲ್ಲಿ ಇರುವಂತಹ ನಾನು ಈಗ ಪರದೇಶಕ್ಕೆ ಬಂದಿದ್ದೇನೆ. ಎಲ್ಲಾ ದೇಶಕ್ಕಿಂತ ದೂರದ ದೇಶ ಅಂದರೆ ಪರಮಾತ್ಮ ತಂದೆಯ ದೇಶ ಆಗಿದೆ. ಆ ದೂರದ ದೇಶದಿಂದ ಪರಮಾತ್ಮ ತಂದೆ ಈಗ ಪರದೇಶಕ್ಕೆ ಬಂದಿದ್ದಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಸರ್ವವ್ಯಾಪಿ ಅನ್ನುವ ಮಾತು ಇರಲು ಸಾಧ್ಯ ಇಲ್ಲ. ನೀವೀಗ ಸಂದೇಶವನ್ನು ನೀಡುವಂತಹ ಸಂದೇಶಿಗಳಾಗಿದ್ದೀರಾ. ನೀವು ಮೆಸೆಂಜರ್ ಆಗಿದ್ದೀರಾ. ನೀವು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವಂತವರಾಗಿದ್ದೀರಾ. ನಾನು ನಿಮ್ಮನ್ನು ಸಂದೇಶವನ್ನು ನೀಡುವುದಕ್ಕೋಸ್ಕರ ಕಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಸಂದೇಶವನ್ನು ನೀಡುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾಟಕದ ಅನುಸಾರ ಪ್ರತಿಯೊಬ್ಬರೂ ತಮ್ಮ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರಲೇಬೇಕು. ಪುನಃ ಪರಮಾತ್ಮ ತಂದೆಯಾದ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಇದು ಗೀತಾ ಪಾಠಶಾಲೆ ಆಗಿದೆ. ಜನ್ಮ ಜನ್ಮಾಂತರದಿಂದ ನೀವು ಆ ಸತ್ಸಂಗಕ್ಕೆ ಹೋಗುತ್ತಾ ಬಂದಿದ್ದೀರಾ. ಸತ್ಸಂಗದಲ್ಲಿ ಒಂದು ಕಿವಿಯಿಂದ ಜ್ಞಾನವನ್ನು ಕೇಳುತ್ತೀರಾ, ಇನ್ನೊಂದು ಕಿವಿಯಿಂದ ಆ ಜ್ಞಾನ ಹೊರಗಡೆ ಹೋಗಿಬಿಡುತ್ತದೆ. ಏಕೆಂದರೆ ಆ ಸತ್ಸಂಗದಲ್ಲಿ ಗುರಿ ಉದ್ದೇಶ ಇಲ್ಲ. ನೀವೀಗ ಆಂತರ್ಯದಲ್ಲಿ ಖುಷಿಯ ಚಪ್ಪಾಳೆಯನ್ನು ತಟ್ಟುತ್ತಿರಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರಿಗೆ ಖುಷಿ ಇರುತ್ತದೆ.
ಮಕ್ಕಳ ಸಂಬಂಧದಲ್ಲೂ ಕೂಡ ಖುಷಿ ಇರುತ್ತದೆ, ತಂದೆ ಮತ್ತು ಮಗುವಿನ ಸಂಬಂಧದಲ್ಲೂ ಖುಷಿ ಇರುತ್ತದೆ, ಟೀಚರ್ ಮತ್ತು ವಿದ್ಯಾರ್ಥಿಯ ಸಂಬಂಧದಲ್ಲೂ ಖುಷಿ ಇರುತ್ತದೆ. ಇಲ್ಲಿ ಮಾತ್ಪಿತಾ ಇದ್ದಾರೆ, ಟೀಚರ್ ಕೂಡ ಇದ್ದಾರೆ, ಅಂದ ಮೇಲೆ ನಿಮಗೆ ಖುಷಿಯಂತೂ ಇದೆ ತಾನೆ. ಮಕ್ಕಳ ಕರ್ತವ್ಯ ಆಗಿದೆ ಜ್ಞಾನದ ಶಿಕ್ಷಣವನ್ನು ಕಲಿಯುವುದು. ಈಗ ಪರಮಾತ್ಮ ತಂದೆ ನಮ್ಮ ಸಮ್ಮುಖಕ್ಕೆ ಬಂದಿದ್ದಾರೆ, ಅಂದ ಮೇಲೆ ಆ ಒಬ್ಬ ತಂದೆ ಹೇಳುವ ಜ್ಞಾನವನ್ನೇ ನಾವೀಗ ಕೇಳಬೇಕು. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರು ಹೇಳುವ ಮಾತನ್ನು ನಾವೀಗ ಕೇಳಬಾರದು. ನೀವು ಅರ್ಧ ಕಲ್ಪದಿಂದ ಬಹಳಷ್ಟು ಅಲೆದಾಡಿದ್ದೀರಾ, ಈಗ ಈ ಅಲೆದಾಟವನ್ನು ನಿಲ್ಲಿಸಿ ಬಿಡಬೇಕು. ಆದರೆ ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಯಾವಾಗ ಸಂಪೂರ್ಣ ನಿಶ್ಚಯ ಧಾರಣೆ ಆಗುತ್ತದೆಯೋ ಆಗ ಅವರು ಅಲೆದಾಡುವುದರಿಂದ ಮುಕ್ತಾಗಲು ಸಾಧ್ಯ. ಯಾವಾಗ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇರುತ್ತದೆಯೋ ಆಗ ಅಲೆದಾಡುವುದರಿಂದ ನೀವು ಮುಕ್ತ ಆಗುತ್ತೀರಾ? ಮನುಷ್ಯರು ಹೇಳುತ್ತಾರೆ ಕಲಿಯುಗ ಇನ್ನೂ ಇಷ್ಟು ವರ್ಷದವರೆಗೂ ಇರುತ್ತದೆ ಎಂದು. ಯಾವಾಗ ನೀವು ಅವರಿಗೆ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಅವರು ಹೇಳುತ್ತಾರೆ ಇದೆಲ್ಲ ನಿಮ್ಮ ಕಲ್ಪನೆಯಾಗಿದೆ, ಇದೆಲ್ಲ ಜಾದು ಆಗಿದೆ ಎಂದು. ಅಬಲೆಯರು ಜನರ ಮಾತನ್ನು ಕೇಳಿ ಅಲ್ಲೇ ಕುಳಿತುಕೊಳ್ಳುತ್ತಾರೆ. ಒಂದು ಕಡೆ ಪರಮಾತ್ಮ ತಂದೆ ನಿಮ್ಮನ್ನು ಈ ಕಡೆ ಸೆಳೆಯುತ್ತಾರೆ, ಇನ್ನೊಂದು ಕಡೆ ಮಾಯಾವಿ ಪುರುಷರು ನಿಮ್ಮನ್ನು ಆ ಕಡೆ ಸೆಳೆಯುತ್ತಾರೆ. ಒಂದು ಕಡೆ ಪರಮಾತ್ಮ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡುತ್ತಾರೆ, ಇನ್ನೊಂದು ಕಡೆ ಕಲಿಯುಗದ ಮಾಯಾವಿ ಪುರುಷರು ನಿಮ್ಮನ್ನು ಕಲಿಯುಗದ ಕಡೆ ಆಕರ್ಷಣೆ ಮಾಡುತ್ತಾರೆ. ನೀವು ಮಧ್ಯದಲ್ಲಿ ನೇತಾಡುತ್ತಿರುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಎಲ್ಲಿಯವರೆಗೂ ದಿನದಲ್ಲಿ ಎರಡು ಬಾರಿ ಜ್ಞಾನದ ಸ್ನಾನವನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನಿಮಗೆ ಯಾವ ಲಾಭವೂ ಆಗುವುದಿಲ್ಲ. ಕೆಲವೊಮ್ಮೆ ಪರಮಾತ್ಮ ತಂದೆ ಮುರುಳಿಯಲ್ಲಿ ಎಂತಹ ಪಾಯಿಂಟ್ ಅನ್ನು ಹೇಳುತ್ತಾರೆ ಅಂದರೆ ಆ ಪಾಯಿಂಟ್ ಬುದ್ಧಿಗೆ ಬಾಣ ಆಗಿ ನಾಟಿ ಬಿಡುತ್ತದೆ. ಆ ಪಾಯಿಂಟ್ ನ ಮೂಲಕ ನಿಮ್ಮ ಸಂಶಯ ಸಮಾಪ್ತಿಯಾಗುತ್ತದೆ. ಬೇರೆ ಸತ್ಸಂಗಕ್ಕೆ ಹೋಗುವಾಗ ಯಾರು ಆ ಸತ್ಸಂಗಕ್ಕೆ ಹೋಗಬೇಡಿ ಎಂದು ಹೇಳುವುದಿಲ್ಲ. ಪರಮಾತ್ಮ ತಂದೆಯ ಈ ಸತ್ಸಂಗಕ್ಕೆ ಬರುವಾಗ ಜನ ಈ ಸತ್ಸಂಗಕ್ಕೆ ಹೋಗಬೇಡಿ ಎಂದು ಹೇಳುತ್ತಾರೆ. ಏಕೆಂದರೆ ಇಲ್ಲಿ ಪವಿತ್ರರಾಗುವಂತಹ ಮುಖ್ಯ ಮಾತಿದೆ. ಸ್ತ್ರೀ ಪುರುಷರು ಅಂದರೆ ಪತಿ ಪತ್ನಿ ಇಬ್ಬರೂ ಕೂಡ ಇಲ್ಲಿ ಪವಿತ್ರರಾಗಬೇಕು. ಈ ಕಲಿಯುಗದಲ್ಲಿ ಪತಿ ಸತ್ತ ತಕ್ಷಣ ಪತ್ನಿ ಸತಿಯಾಗಿ ಬಿಡುತ್ತಾರೆ, ಅಂದರೆ ಪತಿಯ ಚಿತೆಯ ಮೇಲೆ ಕುಳಿತು ಸ್ವಯಂನ ಅಂತ್ಯವನ್ನು ಮಾಡಿಕೊಳ್ಳುತ್ತಾರೆ. ನಾನು ಪತಿಯ ಲೋಕಕ್ಕೆ ಹೋಗಬೇಕು ಎಂದು ಪತ್ನಿ ಪತಿಯ ಜೊತೆಗೆ ಸತಿಯಾಗುತ್ತಾರೆ. ಪತಿ ನರಕದಲ್ಲಿ ಇದ್ದಾರೆ ಅಂದ ಮೇಲೆ ಪತ್ನಿ ಕೂಡ ನರಕಕ್ಕೆ ಹೋಗುತ್ತಾರೆ ತಾನೆ. ಈಗ ಈ ಜ್ಞಾನ ಮಾರ್ಗದಲ್ಲಿ ಪತಿ ಪತ್ನಿ ಇಬ್ಬರೂ ಕೂಡ ಸ್ವರ್ಗಕ್ಕೆ ಹೋಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ನಡೆಯುತ್ತದೆ. ಮಕ್ಕಳಾದ ನೀವು ಹೇಳುತ್ತೀರಾ ನಾವು ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲ ಎಂದು. ನಿಮ್ಮ ಪರಿವಾರದವರು ಹೇಳುತ್ತಾರೆ ನೀವು ಅವಶ್ಯವಾಗಿ ಮದುವೆಯನ್ನು ಮಾಡಿಕೊಳ್ಳಬೇಕು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಈ ಅಂತಿಮ ಜನ್ಮದಲ್ಲಿ ನೀವು ಮದುವೆಯನ್ನು ಮಾಡಿಕೊಂಡರೆ ಮೋಹದ ಜಾಲ ನಿಮ್ಮ ಜೀವನದಲ್ಲಿ ವೃದ್ಧಿಯಾಗುತ್ತದೆ. ಪತಿಯ ಮೇಲೆ ಮೋಹ ವೃದ್ಧಿಯಾಗುತ್ತದೆ, ನಂತರ ಮಕ್ಕಳ ಮೇಲೆ ಮೋಹ ಜಾಸ್ತಿಯಾಗುತ್ತದೆ, ತವರು ಮನೆ ಮತ್ತು ಅತ್ತೆಯ ಮನೆಯ ಮೇಲೆ ಮೋಹ ಜಾಸ್ತಿಯಾಗುತ್ತದೆ. ಇಂದು ಮಗು ಜನ್ಮವನ್ನು ಪಡೆದುಕೊಂಡರೆ ನೀವು ಪಾರ್ಟಿಯನ್ನು ಮಾಡುತ್ತೀರಾ, ಖುಷಿ ಪಡುತ್ತೀರಾ. ನಾಳೆ ಅದೇ ಮಗ ಸತ್ತು ಹೋದರೆ ನಿಮ್ಮ ಹೃದಯವೇ ಒಡೆದು ಹೋಗುತ್ತದೆ, ಅಂದರೆ ನೀವು ಬಹಳಷ್ಟು ಅಳಲು ಪ್ರಾರಂಭ ಮಾಡುತ್ತೀರಾ. ಸತ್ಯುಗದಲ್ಲಿ ನೀವು ಬಹಳಷ್ಟು ಖುಷಿಯಲ್ಲಿ ಇರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಈಗ ನೀವು ಮನೆ ಮನೆಯನ್ನು ಸ್ವರ್ಗವನ್ನಾಗಿ ಮಾಡಿ. ಪ್ರತಿಯೊಬ್ಬರ ಮನೆಯಲ್ಲೂ ನೀವು ಚಿತ್ರವನ್ನು ಇಟ್ಟುಕೊಳ್ಳಬೇಕು. ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಚಿತ್ರವನ್ನು ಇಟ್ಟುಕೊಳ್ಳಿ. ಯಾರೇ ಬಂದರೂ ಅವರಿಗೆ ನೀವು ಹೇಳಬೇಕು, ನೀವು ಸ್ವರ್ಗಕ್ಕೆ ಮಾಲೀಕರಾಗಲು ಬಯಸುತ್ತೀರಾ, ಬನ್ನಿ ನಾವು ನಿಮಗೆ ಸ್ವರ್ಗಕ್ಕೆ ಹೇಗೆ ಮಾಲೀಕರಾಗುವುದು ಅನ್ನುವ ಜ್ಞಾನವನ್ನು ತಿಳಿಸುತ್ತೇವೆ ಎಂದು. ಪರಮಾತ್ಮ ತಂದೆ ಬಹಳ ಒಳ್ಳೊಳ್ಳೆಯ ಶ್ಲೋಗನ್ ಅನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಎರಡು ಬಾರಿ ದಿನದಲ್ಲಿ ಜ್ಞಾನ ಸ್ನಾನವನ್ನು ಮಾಡುವುದರಿಂದ ನೀವು ಸುಂದರ ಹೂವಾಗುತ್ತೀರಾ. ದಿನದಲ್ಲಿ ಎರಡು ಬಾರಿ ಜ್ಞಾನದ ಸ್ನಾನವನ್ನು ಮಾಡುವುದರಿಂದ ನಿಮಗೆ ಅಪಾರ ಖುಷಿ ಇರುತ್ತದೆ. ಈಶ್ವರನ ಮಹಿಮೆ ಅಪರಂ ಅಪಾರ ಆಗಿದೆ ಎಂದು ಗಾಯನ ಇದೆ. ನಿಮ್ಮ ಖುಷಿಯ ಮಹಿಮೆ ಕೂಡ ಆಗ ಅಪರಂ ಅಪಾರ ಆಗಿಬಿಡುತ್ತದೆ. ಯಾವಾಗ ನೀವು ದಿನದಲ್ಲಿ ಎರಡು ಬಾರಿ ಜ್ಞಾನದ ಸ್ನಾನವನ್ನು ಮಾಡುತ್ತೀರೋ ಆಗ ನಿಮ್ಮ ಖುಷಿಯ ಮಹಿಮೆ ಕೂಡ ಅಪರಂ ಅಪಾರ ಆಗುತ್ತದೆ. ಭಗವದ್ಗೀತೆಯ ಮಹಿಮೆ ಕೂಡ ಅಪರಂ ಅಪಾರ ಆಗಿದೆ. ನೀವು ಹೇಳುತ್ತೀರಾ ಗೀತೆಯ ಮೂಲಕ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ ಎಂದು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಎದ್ದೇಳಿ ಪ್ರೇಮಿಕೆಯರೆ ಎದ್ದೇಳಿ, ಈಗ ಸತ್ಯುಗ ಬರುತ್ತಾ ಇದೆ ಎಂದು ಹೇಳಲು ಸಾಧ್ಯ ಇಲ್ಲ. ಜ್ಯೋತಿಯಾದಂತಹ ನಾನು ನಿಮ್ಮ ಜ್ಯೋತಿಯನ್ನು ಬೆಳಗಿಸುವುದಕ್ಕೋಸ್ಕರ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಜ್ಯೋತಿಯಾಗಿದ್ದಾರೆ. ಅವರು ನಮ್ಮ ಆತ್ಮ ಜ್ಯೋತಿಯನ್ನು ಬೆಳಗಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಈಗ ಪುರುಷಾರ್ಥಿಯಾಗಿದ್ದಾರೆ. ಪರಮಾತ್ಮ ತಂದೆ ಹೊಸ ಯುಗಕ್ಕೋಸ್ಕರ ನಿಮಗೆ ಹೊಸ ಕಥೆಯನ್ನು ಹೇಳುತ್ತಿದ್ದಾರೆ. ಅಂದ ಮೇಲೆ ಇಂದಿನ ಈ ಗೀತೆ ಎಷ್ಟು ಒಳ್ಳೆಯ ಗೀತೆಯಾಗಿದೆ. ಎದ್ದೇಳಿ ಪ್ರೇಮಿಕೆಯರೇ ಎದ್ದೇಳಿ ಅನ್ನುವ ಗೀತೆ ಎಷ್ಟು ಒಳ್ಳೆಯ ಗೀತೆಯಾಗಿದೆ.
ಇಲ್ಲಿ ಪರಮಾತ್ಮ ತಂದೆ ಹೊಸ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಜಗತ್ತಿನ ಜನ ಹೇಳುತ್ತಾರೆ, ಶಾಸ್ತ್ರದ ಮೂಲಕ ಭಗವಂತ ತಂದೆಯನ್ನು ಪಡೆದುಕೊಳ್ಳುವ ಮಾರ್ಗ ಪ್ರಾಪ್ತಿಯಾಗುತ್ತದೆ ಎಂದು. ಪುನಃ ಜಗತ್ತಿನ ಜನ ಹೇಳುತ್ತಾರೆ, ಎಲ್ಲರೂ ಈಶ್ವರ ಆಗಿದ್ದಾರೆ, ಇದು ಈಶ್ವರ ತಂದೆಯ ಮಹಿಮೆ ಆಗಿದೆ ಎಂದು. ಜಗತ್ತಿನ ಜನ ಹೇಳುತ್ತಾರೆ, ನಾವು ಈ ಜಗತ್ತಿಗೆ ಬಂದಿರುವುದೇ ಖುಷಿಯಲ್ಲಿರುವುದಕ್ಕೋಸ್ಕರ. ನೀವು ಏನನ್ನಾದರೂ ಊಟ ಮಾಡಿ, ಏನಾದರೂ ಪಾನೀಯವನ್ನು ಕುಡಿಯಿರಿ, ಖುಷಿಯಲ್ಲಿರಿ, ಆತ್ಮಕ್ಕೆ ಪಾಪ ಪುಣ್ಯ ಅಂಟುವುದಿಲ್ಲ ಎಂದು ಹೇಳುತ್ತಾರೆ. ತಮ್ಮ ಕೊಳಕು ಇಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ನಿರ್ಲೇಪ ಆಗಿದೆ ಎಂದು ಹೇಳುತ್ತಾರೆ. ನೀವು ಎಂದೂ ಕೂಡ ಇಂತಹ ಕೊಳಕು ವ್ಯಕ್ತಿಗಳ ಸಂಘದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ನೀವೀಗ ಹಂಸ ಆಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸಂಪೂರ್ಣ ಪವಿತ್ರರಾಗಬೇಕು. ವಿಕಾರಕ್ಕೆ ವಶ ಆಗುವುದು ಅಂದರೆ ಅಪವಿತ್ರರಾಗುವುದಾಗಿದೆ. ಬಲೆ ನೀವೀಗ ನನ್ನ ಮಾತನ್ನು ಒಪ್ಪಿಕೊಳ್ಳಿ ಅಥವಾ ಒಪ್ಪಿಕೊಳ್ಳದೇ ಇರಿ. ಈಗ ನೀವು ಸ್ವಚ್ಛ ಆಗದೇ ಇದ್ದರೆ, ಪವಿತ್ರರಾಗದೇ ಇದ್ದರೆ, ನೀವು ನನಗೆ ಸಹಯೋಗಿ ಆಗದೇ ಇದ್ದರೆ, ಧರ್ಮರಾಜನ ಮೂಲಕ ನೀವು ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಭಗವಂತ ತಂದೆ ಹೊಸ ಸಂಸಾರವನ್ನು ತೋರಿಸಿದ್ದಾರೆ. ನಾವೀಗ ಹೊಸ ಸಂಸಾರಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಬಂದಿದ್ದೇವೆ. ಅಂದ ಮೇಲೆ ನಮ್ಮ ಮನಸ್ಸನ್ನು ನಾವು ಕೇಳಿಕೊಳ್ಳಬೇಕು, ನಾನು ಸ್ವಂತ ಮಗು ಆಗಿದ್ದೇನು ಅಥವಾ ಪರಮಾತ್ಮ ತಂದೆಗೆ ನಾನು ಮಲ ಮಗು ಆಗಿದ್ದೇನು. ಶಿವ ತಂದೆ ಅಜ್ಜ ಆಗಿದ್ದಾರೆ, ಬ್ರಹ್ಮ ತಂದೆ ತಂದೆ ಆಗಿದ್ದಾರೆ, ನಾವೆಲ್ಲರೂ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೇವೆ. ಇದು ಈಶ್ವರನ ಕುಟುಂಬ ಆಗಿದೆ. ನೀವು ಅಜ್ಜ ಆದಂತಹ ಶಿವ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ತಂದೆಯ ಮೂಲಕ ಹೇಗೆ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಆದ್ದರಿಂದ ನೀವೀಗ ಶಿವ ತಂದೆಯನ್ನು ಸದಾ ನೆನಪು ಮಾಡಬೇಕು. ಅಜ್ಜ ಆದಂತಹ ಶಿವ ತಂದೆಯನ್ನು ನೀವೀಗ ಅವಶ್ಯವಾಗಿ ನೆನಪು ಮಾಡಬೇಕು. ತಂದೆ ಇಲ್ಲದೆ ಅಜ್ಜ ಇರಲು ಹೇಗೆ ಸಾಧ್ಯ? ಈಗ ಶಿವ ತಂದೆ ಅಜ್ಜ ಆಗಿದ್ದಾರೆ, ನೀವೆಲ್ಲರೂ ಮೊಮ್ಮಕ್ಕಳಾಗಿದ್ದೀರಾ. ಮಧ್ಯದಲ್ಲಿ ಈ ಬ್ರಹ್ಮ ತಂದೆ ಕೂಡ ಅವಶ್ಯವಾಗಿ ಇದ್ದಾರೆ. ಪ್ರತಿಯೊಂದು ಮೊಮ್ಮಗುವಿಗೂ ಅಜ್ಜನ ಆಸ್ತಿಯ ಮೇಲೆ ಅಧಿಕಾರ ಇದೆ, ಅಜ್ಜನ ಮೇಲೆ ಪ್ರತಿಯೊಂದು ಮೊಮ್ಮಗುವಿಗೂ ಅಧಿಕಾರ ಇದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಅಜ್ಜ ಆದಂತಹ ನನ್ನ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು. ಇದು ಖುಷಿಯ ಮಾತಾಗಿದೆ. ನಾವೀಗ ಭಗವಂತ ಆದಂತಹ ಶಿವತಂದೆಯ ಗೀತಾ ಜ್ಞಾನದ ಮೂಲಕ ಭಾರತದ ಅದೃಷ್ಟವನ್ನು ವಜ್ರ ಸಮಾನವಾಗಿ ರೂಪಿಸುತ್ತಿದ್ದೇವೆ. ಭಗವದ್ಗೀತೆ ಮಾತ್ರ ಭಾರತವನ್ನು ವಜ್ರ ಸಮಾನ ಮಾಡುತ್ತದೆ. ಉಳಿದ ಎಲ್ಲಾ ವ್ಯಕ್ತಿಗಳು ಭಾರತವನ್ನು ಕವಡೆಯ ಸಮಾನ ಮಾಡುತ್ತಾರೆ. ಈಗ ಭಾರತದ ಅದೃಷ್ಟಕ್ಕೆ ಅಡ್ಡರೇಖೆಯನ್ನು ಬರೆದು ಬಿಟ್ಟಿದ್ದಾರೆ. ಪುನಃ ಪರಮಾತ್ಮ ತಂದೆ ಈಗ ಬಂದು ಭಾರತದ ಅದೃಷ್ಟವನ್ನು ಬೆಳಗಿಸುತ್ತಿದ್ದಾರೆ. ಮನುಷ್ಯರು ಭಗವದ್ಗೀತೆಯ ಸಣ್ಣ ಪುಸ್ತಕವನ್ನು ನಿರ್ಮಾಣ ಮಾಡಿ ಲಾಕೆಟ್ ಅನ್ನು ಮಾಡಿಕೊಂಡು ಅದನ್ನು ಕೊರಳಿನಲ್ಲಿ ಹಾಕಿಕೊಳ್ಳುತ್ತಾರೆ. ಆದರೆ ಭಗವದ್ಗೀತೆಯ ಮಹತ್ವದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಗವದ್ಗೀತೆಯ ಪುಸ್ತಕದ ಮಹತ್ವದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಭಗವದ್ಗೀತೆಯ ಮೂಲಕ ಬಹಳಷ್ಟು ಲಾಭ ಆಗುತ್ತದೆ. ಈಗ ನಾವು ಅವಶ್ಯವಾಗಿ ಪವಿತ್ರ ಬ್ರಾಹ್ಮಣರಾಗಬೇಕು. ಪವಿತ್ರರಾಗದೆ ಪರಮಾತ್ಮ ತಂದೆಗೆ ಮೋಸವನ್ನು ಮಾಡಿ ಮಮ್ಮ ಬಾಬಾ ಎಂದು ಮೋಸದಿಂದ ಹೇಳಬಾರದು. ಯಾರು ಸತ್ಯವಂತರಾಗಿರುತ್ತಾರೋ ಅವರಿಗೆ ಬಹಳಷ್ಟು ಖುಷಿಯ ನಶೆ ಇರುತ್ತದೆ. ಸತ್ಯವಂತರಾದಾಗ ನಿಮಗೆ ಜ್ಞಾನದ ನಶೆ ಇರುತ್ತದೆ. ಯಾರು ಅರ್ಧ ಪವಿತ್ರರಾಗಿರುತ್ತಾರೋ ಅವರಿಗೆ ಜ್ಞಾನದ ನಶೆ ಇರುವುದಿಲ್ಲ. ಭಗವಂತ ತಂದೆ ಭಾರತವನ್ನು ವಜ್ರ ಸಮಾನ ಮಾಡುವ ಮಾತಿನಲ್ಲಿ ಹುಚ್ಚರಾಗಿದ್ದಾರೆ. ಅಂದರೆ ನಾನೀಗ ಪುನಃ ಭಾರತವನ್ನು ವಜ್ರ ಸಮಾನ ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಭಾರತದ ಪ್ರೇಮಿಯಾಗಿದ್ದಾರೆ. ಪರಮಾತ್ಮ ತಂದೆ ಭಾರತವನ್ನು ಪುನಃ ಶ್ರೇಷ್ಠ ದೇಶವನ್ನಾಗಿ ಮಾಡುತ್ತಾರೆ. ಹೇಗೆ ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರಿಗೋಸ್ಕರ ಹುಚ್ಚರಾಗಿರುತ್ತಾರೆ, ಅದೇ ರೀತಿ ಪರಮಾತ್ಮ ತಂದೆ ಭಾರತ ದೇಶಕ್ಕೋಸ್ಕರ ಹುಚ್ಚರಾಗಿದ್ದಾರೆ. ಅಂದರೆ ಭಾರತದ ಅತಿ ದೊಡ್ಡ ಪ್ರೇಮಿಯಾಗಿದ್ದಾರೆ. ಮೇಲೆ ಪರಮಾತ್ಮ ತಂದೆ ಭಾರತದ ನಿವಾಸಿಗಳಿಗೆ ಎಷ್ಟು ದೊಡ್ಡ ಪ್ರೇಮಿಯಾಗಿದ್ದಾರೆ. ಎಷ್ಟು ದೂರದಿಂದ ಮಕ್ಕಳಿಗೋಸ್ಕರ ಓಡೋಡಿ ಬರುತ್ತಾರೆ. ಮತ್ತು ಪುನಃ ಪರಮಾತ್ಮ ತಂದೆ ಬಹಳ ದೊಡ್ಡ ನಿರಹಂಕಾರಿಯಾಗಿದ್ದಾರೆ. ತಂದೆ ಬಹಳಷ್ಟು ನಿರಹಂಕಾರಿಯಾಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೇಹದ್ದಿನ ತಂದೆಯ ಮೂಲಕ ಅಪಾರ ಜ್ಞಾನದ ಧನವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ದಿನದಲ್ಲಿ ಎರಡು ಬಾರಿ ಅವಶ್ಯವಾಗಿ ಜ್ಞಾನದ ಸ್ನಾನವನ್ನು ಮಾಡಬೇಕು. ಪ್ರತಿದಿನ ಅವಶ್ಯವಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ರೆಗ್ಯುಲರ್ ಆಗಿ ಈಶ್ವರ ತಂದೆಯ ಜ್ಞಾನದ ಶಿಕ್ಷಣವನ್ನು ಅವಶ್ಯವಾಗಿ ಕಲಿಯಬೇಕು. ಸೆಕೆಂಡ್ ಪಾಯಿಂಟ್, ಸಂಪೂರ್ಣ ಸತ್ಯ ಪವಿತ್ರ ಬ್ರಾಹ್ಮಣರಾಗಬೇಕು. ನಾವೀಗ ಸಂಪೂರ್ಣ ಪವಿತ್ರ ಬ್ರಾಹ್ಮಣರಾಗಬೇಕು. ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬೇಕು.
ಕೊಳಕು ಇಚ್ಛೆಯನ್ನು ಇಟ್ಟುಕೊಂಡಿರುವ ವ್ಯಕ್ತಿಗಳ ಸಂಘದಲ್ಲಿ ಎಂದೂ ಸಿಕ್ಕಿಹಾಕಿಕೊಳ್ಳಬಾರದು. ಇಂದಿನ ವರದಾನ ಆಗಿದೆ. ತನು, ಮನ ಮತ್ತು ಮನಸ್ಸಿನ ಸ್ವಚ್ಛತೆಯ ಮೂಲಕ ಮಾಲೀಕ ಆದಂತಹ ಪರಮಾತ್ಮ ತಂದೆಯನ್ನು ಒಲಿಸಿಕೊಳ್ಳುವಂತಹ ಸತ್ಯ ಪವಿತ್ರ ಹಂಸಾಗಿ ಸ್ವಚ್ಛತೆ ಅಂದರೆ ಮನ ವಚನ ಕರ್ಮ ಮತ್ತು ಸಂಬಂಧ ಎಲ್ಲಾ ಮಾತಿನಲ್ಲೂ ಪವಿತ್ರತೆ. ಪವಿತ್ರತೆಯ ಸಂಕೇತವಾಗಿ ಬಿಳಿ ಬಣ್ಣವನ್ನು ತೋರಿಸುತ್ತಾರೆ. ನೀವೆಲ್ಲರೂ ಪವಿತ್ರ ಹಂಸಗಳು, ಬಿಳಿ ವಸ್ತ್ರಧಾರಿಗಳಾಗಿದ್ದೀರಾ. ನಿಮ್ಮ ಮನಸ್ಸು ಶುದ್ಧವಾಗಿದೆ ಅಂದರೆ ನೀವೆಲ್ಲರೂ ಸ್ವಚ್ಛತಾ ಸ್ವರೂಪ ಆತ್ಮ ಆಗಿದ್ದೀರಾ. ತನು, ಮನ ಮತ್ತು ಹೃದಯ ಎಲ್ಲವೂ ಕೂಡ ಸ್ವಚ್ಛವಾಗಿದೆ ಅಂದರೆ ಕಲೆರಹಿತ ಆಗಿದೆ. ನಿಮ್ಮ ತನು, ಮನ ಮತ್ತು ಹೃದಯ ಸದಾ ಕಲೆರಹಿತ ಆಗಿರಬೇಕು ಅಂದರೆ ಸ್ವಚ್ಛವಾಗಿರಬೇಕು. ಸ್ವಚ್ಛ ಮನಸ್ಸು ಮತ್ತು ಸ್ವಚ್ಛ ಹೃದಯ ಸದಾ ಪರಮಾತ್ಮ ತಂದೆಯನ್ನು ಒಲಿಸಿಕೊಳ್ಳುವಂತೆ ಮಾಡುತ್ತದೆ. ಯಾರ ಮನಸ್ಸು ಸ್ವಚ್ಛವಾಗಿದೆಯೋ, ಯಾರ ಹೃದಯದಲ್ಲಿ ಶುದ್ಧತೆ ಇದೆಯೋ, ಅವರಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಯಾರಿಗೆ ಪರಮಾತ್ಮ ತಂದೆ ಒಲಿಯುತ್ತಾರೋ ಅಂತಹ ಮಕ್ಕಳ ಸರ್ವ ಇಚ್ಛೆಗಳು ಅಂದರೆ ಸರ್ವ ಕಾಮನೆಗಳು ಪೂರ್ಣ ಆಗಿ ಬಿಡುತ್ತದೆ. ಹಂಸದ ವಿಶೇಷತೆ ಅಂದರೆ ಸ್ವಚ್ಛತೆ ಆಗಿದೆ. ಆದ್ದರಿಂದ ಬ್ರಾಹ್ಮಣ ಆತ್ಮರಾದ ನಿಮಗೆ ಪವಿತ್ರ ಹಂಸಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ. ಯಾರು ಈ ಸಮಯದಲ್ಲಿ ಎಲ್ಲಾ ಮಾತನ್ನು ಸಹನೆ ಮಾಡಿಕೊಳ್ಳುತ್ತಾರೋ ಅವರೇ ರಾಜರಾಗುತ್ತಾರೆ. ನಾವೀಗ ಸತ್ಯುಗದಲ್ಲಿ ರಾಜರಾಗಬೇಕು. ರಾಜರಾಗುವುದಕ್ಕೋಸ್ಕರ ಸಹನಾಶಕ್ತಿ ನಮ್ಮಲ್ಲಿ ಬಹಳಷ್ಟು ಇರಬೇಕು. ಈ ಸಮಯದಲ್ಲಿ ಎಲ್ಲಾ ಮಾತನ್ನು ಸಹನೆಯನ್ನು ಮಾಡಿಕೊಂಡರೆ ನಾವು ಭವಿಷ್ಯದಲ್ಲಿ ರಾಜರಾಗಲು ಸಾಧ್ಯ. ಒಳ್ಳೆಯದು. ಓಂ ಶಾಂತಿ.